19-20 ಕವನ. ಸಾಲ ಚಲ್ಲಿರಿ ಮುಸುಕಿದವು ಸಮಪಾಳಿಯಲ್ಲಿ ಸಿಗುರುಗಳಾಡಿದ ವಾಲಿಯವ ಗಹಿಸಿದು ನೆಲ ನೆನಿತು ನಿತು ವಲಯದಲ್ಲಿ ಬಾಳೆಯರ ಮುಗ್ಧೆಯರ ಅತಿ ಗಾಥಳೆಯರ ಕಡೆಗನ್ನಡ ಆಡಳದ ಚಾಳಿಯರ ಚದುರೆಯರ ನಲ್ಲದೆ ಕಾಣೆನಾನಿಂದ. ಅಂದರೆ ಸಾಲಾಗಿ ಛತ್ರಿಗಳನ್ನು ಹಿಡಿದರೂ ಚಾಮರಗಳನ್ನು ಸರಿಬರಿಯಾಗಿ ಆಡಿಸಿದರೂ ಕಣ್ಣಿಗೆ ಕಾಣುವಷ್ಟು ದೂರ ನೆಲವೇ ಕಾಣಿಸುತ್ತಿರಲಿಲ್ಲ. ದ್ರೌಪದಿಯ ಸಖಿ ವೃಂದದ ಬಾಲಕಿಯರು ಮುಗ್ಧೆಯರು, ಘಟವಾಣಿಯರು, ಚದುರೆಯರು ಕಾಣುವರೇ ಹೊರತು ಇನ್ನೇನು ಕಾಣುತ್ತಿಲ್ಲ. 20ನೇ ಕವನ. ನಿರದೆಲೆಯ ಚೊಲ್ಲೆಯದ ತುಂಬಿಯ ಮರಿಗರುಳು ಬೈತಲೆಯ ಮುತ್ತಿನ ಹೊರೆನೊಸಳು ನಡುಹುಬ್ಬುಗಳ ದಾಳಿಸುವ ಕದಪುಗಳ ತರಿಗೆವೆಯ ನಿಟ್ಟೆಸುಳ ಕಂಗಳ ಮರೆವ ಸುಳಿ ಪಲ್ಲುಗಳ ಎಸೆವ ನುಣ್ಗೊರಳ ನಲಿತೋಳುಗಳ ನೀರೆಯರ 5 ತೊಗ್ಗಿನಲ್ಲಿ. ಅಂದರೆ ಬಾಚಿ ಹಾಕಿಕೊಂಡ ಜಡೆಯ ತುದಿಗಳು, ತುಂಬಿಯಂತೆ ಕಾಣುವ ಕುರುಳು, ಬೈತಲೆ ಮುತ್ತಿನ ಅಲಂಕಾರ, ಚಂದ್ರನಂತೆ ಕಾಣುವ ಹಣೆ, ಉದ್ದನೆಯ ಹುಬ್ಬುಗಳು, ಒಳೆವ ಕೆನ್ನೆಗಳು, ಒತ್ತಾಗಿ ಬೆಳೆದ ಕೂದಲುಗಳಿರುವ ಎವೆ, ಉದ್ದನೆಯ ಎಸಳು ಕಂಗಳು, ಅಂದವಾದ ಹಲ್ಲುಗಳು, ನುಣ್ಣನೆಯ ಕೊರಳು, ಉದ್ದನೆಯ ತೋಳುಗಳನ್ನುಳ್ಳ ಹೆಣ್ಣುಗಳು ಒಟ್ಟಾಗಿ ಹೋದರು ದ್ರೌಪದಿಯ ಪಲ್ಲಕ್ಕಿಯ ಬಳಸಿನಲ್ಲಿ. ಅಂದರೆ ದ್ರೌಪದಿಯ ಸುತ್ತಮುತ್ತಲು ಇರುವಂಥ ಸಖಿಯರ ವರ್ಣನೆ ಈ ಕವನದಲ್ಲಿ. ತೋರ ಮೊಲೆಗಳ ನಲಿವ ನಡು, ಪೋರ ವಾರಗಳ ನುಣ್ಣೊಡೆಯ ಕಿರುದೊಡೆ, ಯಾರೊಣದ ಹಾವುಗೆಯ ಹೆಜ್ಜೆಯ ಹಂಸಗಳ ಗತಿಯ ನೀರೆಯರ ಮೈಗುಂಪುಗಳ ತನಿ ಸೋರಿ ಗಳಿಸುವ ತುಂಬಿಗಳ ಕೈವಾರಗಳ ಕೊಡುಗರವಿಯರು ನೆರೆದದು ಸಖಿಯ ವಿವಾಹ. ಅಂದರೆ ತೋರುವ ಆದ ಸ್ತನಗಳು, ಬಳುಕುವ ನಡು, ತಂಬುಗಳು, ಅಚ್ಚುಕಟ್ಟಾಗಿ ನುಣುಪಾದ ತೊಡೆ, ಕಿರುದೊಡೆಗಳು, ಪಾದರಕ್ಷೆಯನ್ನು ಧರಿಸಿ ಹಂಸಗಳಂತೆ ನಡೆಯುವ ತಮ್ಮ ದೇಹದ ಸುಗಂಧವನ್ನು ಹೀರಲೆಂದೇ ಬರುವ ದುಂಬಿಗಳಿಂದ ಆವೃತರಾದ ಸುಂದರಿಯರಾದ ಸಖಿಯರು ದ್ರೌಪದಿಯನ್ನು ಸುತ್ತುವರಿದಿದ್ದರು. ಧನ್ಯವಾದಗಳು.